ಯಥೇಚ್ಛರಾಗಿ ಒಟ್ಟುಗೂಡುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ಒಮ್ಮೆ ಮಹಾದೇವಿ ಅಕ್ಕನವರು ಆಗಮಿಸಿದಾಗ ಅವರನ್ನು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದ ಅಲ್ಲಮ್ಮ ಪ್ರಭು ಅವರು ಪರೀಕ್ಷಿಸುವ ಪ್ರಸಂಗವನ್ನು ಕಿರುನಾಟಕದ ಮೂಲಕ ತೋರಿಸುವ ಪ್ರಯತ್ನ. ಇಂಥ ಅದ್ಭುತ ಇತಿಹಾಸವನ್ನು ಒಳಗೊಂಡ ನಮ್ಮ ನಾಡಿನ ಗುಣವಿಶೇಷತೆಯನ್ನು ತೋರಿಸುವ ಉದ್ದೇಶವನ್ನು ಈ ಕಿರುನಾಟಕ ಹೊಂದಿದೆ. ಉಡುತೊಡೆಯ ಮಹಾದೇವಿ ಅಕ್ಕನವರು ಆಗಮಿಸಿದ್ದಾರೆ. ಮಾಚಿದೇವರೇ, ಅಕ್ಕ ಮಾನವರನ್ನು ಮರ್ಯಾದೆಯಿಂದ ಕರೆತನ್ನಿ. ಪ್ರಭುದೇವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ. ನಿಲ್ಲು. ತುಂಬಯವನದ ಸತಿ ನೀನು ತಲೆಗೆ ಬಂದೆಯವ. ಸತಿಯಂದಿರ ಮುನಿಯವರು ನಮ್ಮ ಶರಣರು. ನಿನ್ನ ಪತಿಯ ಸರ ಹೇಳಿದರೆ ಬಂದುಕೊಳ್ಳಿರು, ಅಲ್ಲವಾದರೆ ತಲುಗುತ್ತಾಯೆ. ಹರನೇ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದೆ ನೋಡ. ಗುರು ನನ್ನನ್ನು ಚನ್ನಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿಕೊಟ್ಟಿದ್ದಾನೆ. ಈ ಭುವನವೆಲ್ಲ ಬರೆಯಲು ಅಸಂಖ್ಯಾತರೆಲ್ಲ ತಾಯಿ ತಂದೆಗಳು ಕೊಟ್ಟರೂ ಪ್ರಭುವಿನ ಮನೆಗೆ ಸಾದೃಶ್ಯವಪ್ಪ ವರನನ್ನು ನೋಡಿ. ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡ ನಿನಗೆ, ಮಿಕ್ಕಿನ ಲೋಕದ ಗಂಡರನಿಗೆ ಸಂಬಂಧವಿಲ್ಲವಯ್ಯ ಪ್ರಭುವೆ. ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಿಸಿ ಅರಮನೆಯನ್ನು ಬಿಟ್ಟು ನಿರ್ಮಾಣ ಶರೀರಾಗಿ ಹೊರಟು ಬಂದಿರುವೆ ಎಂಬ ಮಾತು ನಿಜವೇ? ಪತಿಯ ಮೇಲೆ ತಪ್ಪನ್ನು ಹೊರಿಸಿ ಬರುವ ಸತ್ಯಧರ್ಮವನ್ನು ಈ ನಮ್ಮ ಶರಣರ ಬಚ್ಚಲಾರದು. ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಒಂದು ದೈವಕೃಪೆಯಂತೆ ಬಂದಿತ್ತಷ್ಟೇ. ಸೌಂದರ್ಯದ ಹೊಂಗನ್ನು ಹರಿದೊಗೆದು ದಿಗಂಬರಳಾಗಿ ಅರಮನೆಯನ್ನು ತ್ಯಜಿಸಿ ಬಂದಂತಹವಳು. ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ, ನಿನ್ನ ಸೌಂದರ್ಯದ ಮೋಹ ನಿನಗಿನ್ನೂ ಉಳಿದಿದೆ ಅಲ್ಲವೇ? ಇಲ್ಲ, ಆ ಭಾವ ನನಗೆ ಎಳ್ಳಷ್ಟೂ ಉಳಿದಿಲ್ಲ. ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಬೆರ್ರನೆ ಮಿಂಚಿದರೇನಯ್ಯ. ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನನಿಗೆ ಉಳಿದ ಅಂಗವು ಹೇಗಿದ್ದರೇನಯ್ಯ ಪ್ರಭುವೆ. ಇದು ಬರಿಯ ಆಡಂಬರದ ಮಾತು. ಮಾತಿನಂತೆ ನಡೆ. ಇಲ್ಲದವರನ್ನು ಗುಹೇಶ್ವರಲಿಂಗ ಮೆಚ್ಚುವವನಲ್ಲ. ಸಿರಿಯನ್ನುವುದು ಕುದಲನ್ನೇಕೆ ಮರೆ ಮಾಡಿಕೊಳ್ಳಬೇಕಾಗಿತ್ತು. ಈ ವರ್ತನೆ ಒಪ್ಪವಲ್ಲ ಗುಹೇಶ್ವರಲಿಂಗಕ್ಕೆ. ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ನಾನು ಹೊಂದಿದ್ದೇನೆಂದು ನೀವು ಹೇಳುವ ಮಾತು ನಿಜ. ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಅಂದರೆ ಜನರ ಹಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ. ಫಲ ಒಳಗೆ ಪಕ್ವವಾದಲ್ಲದೆ ಹೊರಗಡ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದಿತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ ಕಾಣದಿರಣ್ಣ? ಚನ್ನಮಲ್ಲಿಕಾರ್ಜುನನ ದೇವರ ಒಳಗಾದವಳ. ಏನು? ಫಲಪಕ್ವವಾದಲ್ಲದೆ ಹೊರಗಡೆ ಸಿಪ್ಪೆ ಒಪ್ಪಗೆಡದು ಎಂದೇ ಅಲ್ಲವೇ ನಾನು ಹೇಳುತ್ತೇನೆ ಕೇಳು. ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುತ್ತದೆ. ಅದನ್ನಾದರೂ ಮೆಚ್ಚುವುದು ಹೇಗೆ? ಆ ಹಣ್ಣನ್ನು ನಾನು ಹಾಕಿ ಇಟ್ಟಿಲ್ಲ ಪ್ರಭುವೆ. ಎಂದೋ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅರಿಷಡ್ ವರ್ಗವನ್ನಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದು. ನನ್ನ ಒಳಹೊರಗೆಲ್ಲವ ನಲಿದು ನನ್ನತನ ಒಂದೂ ಇಲ್ಲವೆಂದು ಎಂದೆಂದೂ ಅಳಿಯದ ಅಮರ ಪವಿತ್ರತೆಯನ್ನು ತಂದುಕೊಟ್ಟಿದ್ದೆ ಪ್ರಭುವೆ. ಈ ಬಾಯ ಬ್ರಹ್ಮದ ಬೆಳಗನ್ನು ನಾವು ಮೆಚ್ಚುವವರಲ್ಲ. ನಾ ಸತ್ಯದಿಂದ ಕೂಗುದುಂಟೆ, ಬೈಚಿಲ್ಲಬೇಕೆ ಕರೆದುದುಂಟೆ. ಹೆಪ್ಪಿಟ್ಟ ಹಣ್ಣು ಸಿಹಿ ಇಪ್ಪದೆ. ಈ ಮಾತು ಒಪ್ಪವಲ್ಲ ಗುಹೇಶ್ವರಲಿಂಗದಲ್ಲಿ. ಸಂತಹಣ ಕೂಗಿದುದುಂಟು. ಮರೆತು ಒರಗಿ ಕನಸು ಕಂಡು ಅದನ್ನು ಹೇಳುವಲ್ಲಿ ಸಂತಹಣ ಎಂದಂತೆ ಆಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಿತ್ತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೆ? ಅದು ಹೋಗಲಿ. ರಿಷಡ್ಗಳಿಂದಲೇ ತುಂಬಿರುವ ಈ ಶರೀರದಲ್ಲಿದ್ದು ಅದನ್ನು ದಾಟಿದ್ದೇನೆ ಎಂದರೆ ಅದನ್ನಾದರೂ ನಂಬುವುದು ಹೇಗೆ? ಕಾಮನ ಗೆದ್ದ ಠಾವನ್ನು ಹೇಳಬೇಕೇ ಪ್ರಭುವೆ? ಕಾಮವನ್ನು ಗೆಲ್ಲುವುದಕ್ಕೆ ಆ ಕಾಮನನ್ನ ಮನಸ್ಸಿನಲ್ಲಿ ಎಂದೂ ಹುಟ್ಟಿಯೇ ಇಲ್ಲ. ಕಾಮನ ಕೊಂದ ಮನಸ್ಸಿಜನಾಗುಳಿದರೆ ಮನಸ್ಸಿಜನ ತಲೆ ಬರಗುವ ತೊಡದೇನು. ಎನ್ನ ಮನಸ್ಸಿಜನ ಜನನಕ್ಕೆ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿಲ್ಲ. ಇದನ್ನು ತಮ್ಮಂತಹ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲವರು
ಈಗ ನೀನು ವೈರಾಗ್ಯದಿ ನಿನ್ನನ್ನು ಪಡೆದ ಜಗತ್ತು ಪಾವನ. ಮಾಯೆ ನಿನ್ನ ಮುಟ್ಟಲಿಲ್ಲ, ಅರಿವು ನಿನ್ನ ಸೋಕಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ, ನೀನು ಕೃಷ್ಣ ಶ್ರೀಕುಲದ ಜ್ಯೋತಿ, ದಿಟ್ಟ ಹೆಜ್ಜೆ, ಧೀರ ನುಡಿಯ ತಾಯಿ ನೀನು, ವಿನಯ ವಿಶ್ವಾಸವರ ರತ್ನಗಣಿ ನೀನು. ತಾಯೇ ಮಹಾದೇವಿ, ನಿನ್ನ ಸ್ತ್ರೀಪಾದಿಗಳಿಗೆ ನಮೋ ನಮೋ ಎಂದೇನು. ಹೌದು ಪ್ರಭೆ, ಈಕೆ ನಮ್ಮೆಲ್ಲರ ಅಕ್ಕ, ನಮ್ಮೆಲ್ಲರಿಗೂ ಗುರುವಾದವಲ್ಲ. ಯೋಗ್ಯತೆಯುಳ್ಳವರು ಅಕ್ಕ ಮಾತಿಗೆ ನಿನಗೆ ಶರಣ. ನಾವು ಹಾಗೆಲ್ಲ ಹೇಳಬಾರದು. ನಿಮ್ಮೆಲ್ಲರ ಕರುಣೆಯ ಶಿಶು ನಾನು. ನಿನ್ನಲ್ಲಿ ಅತಿ ಚಿಕ್ಕವಳು. ಇರಬಹುದು, ವಯಸ್ಸು ಅತಿ ಚಿಕ್ಕದೇ ಇರಬಹುದು. ಆದರೂ ನೀವು ಎಲ್ಲರಿಗೂ ಒಕ್ಕಣಗ ಬಲ್ಲವರು ತಾಯಿ. ಮಹಾದೇವಿ ಹಿಡಿತನಕ್ಕೆ ಆದ ವಯಸ್ಸಿನಿಂದ ಮಾತ್ರ ಬರುತ್ತಿಲ್ಲ. ಅಜಟಪ್ಪ ಕೊಟ್ಟಿ ವರ್ಷದವಲ್ಲರು ಹಿರಿಯರೇ ಮನುವನ್ನರಿದು ಧನವರಿಸಿ ಹಿಡಿದು ಹಿಡಿದೆಂಬ ಭೇದವ ಮನೆತು ಕೂಡಲ ರಸೆಗೆನಲ್ಲಿ ಬೇರಿಸಿ ವೀರಣ್ಣ ದಿಬ್ಬ ಹಿಡಿದನ ನಮ್ಮನ್ನು ಮಹಾದೇವಿ ಕಸಾಯಿತು. ಹೌದು, ಮತ್ತೇನು? ಮರಹಿಂಗೆ ಹಿಡಿದು ಕಿರಿದುಂಟಲ್ಲದೆ ಅರವಿಂಗೆ ಹಿಡಿದು ಕಿರಿದುಂಟೆ ಹೇಳಯ್ಯ. ಜಾತಂಗ ಮಾಡದ ಭಯವಂತಲ್ಲದೆ ಅಜಾತಂಗ ಮಾಡದ ಭಯವಂತೆ ಹೇಳಯ್ಯ. ಕಪಿಲ ಸಿದ್ಧ ಮಲ್ಲಿನಾಥದಲ್ಲಿ ಮಹಾದೇವಿ ಅಕ್ಕನ ನಿಲುವಿಂಗ ಶರಣೆಂದು ಸಿದ್ಧನಾದನು. ಕಾಣ ಚಂದ ಬಸವಣ್ಣ. ಭಕ್ತಿ ಭಂಡಾರಿ ಬಸವಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯೇ, ಶರಣು ಶರಣು. ಜ್ಞಾನನಿಧಿ ಚನ್ನಬಸವಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯಿ ಶರಣು. ಧರ್ಮಯೋಗಿ ಸಿದ್ದರಾಮಣ್ಣನವರ ಶ್ರೀಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯಿ ಶರಣು. ಎಲ್ಲಾ ಶರಣೆಯರಿಗೂ ಶರಣು ಶರಣಾರ್ಥಿ.